ಕನ್ನಡದಲ್ಲಿ ಹೊಸ ಪದಗಳನ್ನು ಕಟ್ಟುವ ಬಗೆ ಡಿ ಎನ್ ಶಂಕರ್ ಭಟ್. ಇಂಗ್ಲಿಷ್ ಪದಗಳಿಗೆ ಕನ್ನಡ ಪದಗಳು. ಚ, ಹೆಸರು ಪದಗಳೊಂದಿಗೆ ಬಳಸುವುದು. ಮೇಲೆ ಸೂಚಿಸಿದ ಹಾಗೆ ಹೆಸಕ ಪದಗಳ ಬದಲು ಹೆಸರು ಪದಗಳಿಗೆ ಗ ಈಗ ಒಟ್ಟನ್ನು ಸೇರಿಸುವ ಮೂಲಕ ಹೊಸ ಪದಗಳನ್ನು ಉಂಟು ಮಾಡಿಕೊಳ್ಳುವುದು ಎರಡನೆಯ ಹೊಲವು. ಇದನ್ನು ಬಳಸಿ ಉಂಟು ಮಾಡಿರುವ ಹಲವು ಹೆಸರು ಪದಗಳು ಕನ್ನಡದಲ್ಲಿ ಬಳಕೆಯಲ್ಲಿವೆ. ಎತ್ತುಗೆಗಾಗಿ ಗಾಣ ಪದಕ್ಕೆ ಈಗ ಒಟ್ಟನ್ನು ಸೇರಿಸಿರುವ ಗಾಣಿಗ ಪದ, ನಾಡು ಪದಕ್ಕೆ ಅದೇ ಒಟ್ಟನ್ನು ಸೇರಿಸಿರುವ ನಾಡಿಗ ಪದ, ಕೆಚ್ಚು ಪದಕ್ಕೆ ಗ ಒಟ್ಟನ್ನು ಸೇರಿಸಿರುವ ಕೆಚ್ಚುಗ ಪದ ಮೊದಲಾದವನ್ನು ಗಮನಿಸಬಹುದು. ಇಂತಹ ಪದಗಳಲ್ಲಿ ಎಸಕ ಪದ ಬಂದಿಲ್ಲವಾದರೂ ಯಾವುದಾದರೂ ಒಂದು ಎಸಕ ಅವುಗಳ ಹಿಂದೆ ಅಡಗಿಕೊಂಡಿರುತ್ತದೆ. ಯಾಕೆಂದರೆ ಅವು ಯಾವುದಾದರೊಂದು ಎಸಕದಲ್ಲಿ ಬಳಕೆಯಾಗಿರುವ ವಸ್ತು ವಿಷಯ ಮೊದಲಾದವುಗಳಿಗೂ ಹೆಸರಿಸಬೇಕಾದವನಿಗೂ ನಡುವಿರುವ ಪತ್ತುಗೆಯನ್ನು ಸಂಬಂಧವನ್ನು ಸೂಚಿಸುವ ಮೂಲಕ ಹೆಸರಿಸುವ ಕೆಲಸವನ್ನು ನಡೆಸುತ್ತವೆ. ಎತ್ತುಗೆಗಾಗಿ ಗಾಣಿಗ ಪದ ಗಾಣಕ್ಕೂ ಅದನ್ನು ತಿರುಗಿಸುವವನಿಗೂ ನಡುವಿರುವ ಪತ್ತುಗೆಯನ್ನು ಸೂಚಿಸುತ್ತದೆ. ತುಪ್ಪುಳಿಗ ಪದ ತುಪ್ಪುಳಿಗೂ ಅದನ್ನು ಮಾರುವವನಿಗೂ ನಡುವಿರುವ ಪತ್ತುಗೆಯನ್ನು ಸೂಚಿಸುತ್ತದೆ. ದಿಬ್ಬಣಿಗ ಪದ ದಿಬ್ಬಣಕ್ಕೂ ಅದರಲ್ಲಿ ಬಂದವನಿಗೂ ನಡುವಿರುವ ಪತ್ತುಗೆಯನ್ನು ಸೂಚಿಸುತ್ತದೆ. ಕನ್ನಡದಲ್ಲಿ ಬಳಕೆಯಲ್ಲಿರುವ ಇಂತಹ ಹೆಸರು ಪದಗಳನ್ನು ಮುಖ್ಯವಾಗಿ ಎರಡು ಗುಂಪುಗಳಲ್ಲಿ ಗುಂಪಿಸಬಹುದು. ಅವುಗಳಲ್ಲಿ ಬರುವ ಹೆಸರು ಪದ ಒಂದು ಎಸಕದ ಈಡಾಗಿರುವವುಗಳದು ಒಂದು ಗುಂಪು, ಮತ್ತು ಇಡೀ ಪದ ಹೆಸರಿಸುವ ಮಂದಿ, ಆ ಹೆಸರು ಪದ ತಿಳಿಸುವ ವಸ್ತು ಪರಿಚಯ ಮೊದಲಾದವುಗಳಲ್ಲೊಂದನ್ನು ಪಡೆದಿರುವವನಾಗಿರುವವುಗಳದು ಇನ್ನೊಂದು ಗುಂಪು. ಎತ್ತುಗೆಗಾಗಿ ಬೇರುಗ ಪದ ಬೇರು ಮಾರುವವನನ್ನು ಹೆಸರಿಸುತ್ತದೆ. ಈ ಪದದ ಹಿಂದೆ ಮಾರು ಎಂಬ ಎಸಕ ಪದ ಅಡಗಿದೆ, ಮತ್ತು ಅದು ಸೂಚಿಸುವ ಎಸಕದಲ್ಲಿ ಬೇರು ಎಂಬ ಹೆಸರು ಪದ ಒಂದು ಈಡಾಗಿ ಬಂದಿದೆ. ಇದಕ್ಕೆ ಬದಲು ಕೆಚ್ಚುಗ ಪದ ಕೆಚ್ಚುಳ್ಳವನನ್ನು ಇಲ್ಲವೇ ಕೆಚ್ಚು ಪಡೆದವನನ್ನು ಹೆಸರಿಸುತ್ತದೆ. ಈ ಎರಡು ರೀತಿಯ ಹೆಸರು ಪದಗಳಿಗೆ ಕೆಲವು ಎತ್ತುಗೆಗಳನ್ನು ಕೆಳಗೆ ಕೊಡಲಾಗಿದೆ. ಹೆಸರು ಪದ ಈಡು: ಕಾಳು ಕಾಳುಗ, ತೋಟ ತೋಟಿಗ, ದೊಂಬಿ ದೊಂಬಿಗ, ದಾಳಿ ದಾಳಿಗ, ದಾರಿ ದಾರಿಗ, ತಕ್ಕಡಿ ತಕ್ಕಡಿಗ, ಕೊಲೆ ಕೊಲೆಗ, ಪಡೆದಿರುವವನು, ಅರಿವು ಅರಿವಿಗ, ಅಳವು ಅಳವಿಗ, ಮೆದೆ ಮೆದೆಗ, ಮುದಿಪು ಮುದಿಪುಗ, ಹುರುಪು ಹುರುಪುಗ, ಹೂಜೆ ಹೂಜೆಗ, ಹೊಲಬು ಹೊಲಬಿಗ. ಈ ಎರಡು ಬಗೆಗಳನ್ನು ಬಳಸುವ ಮೂಲಕ ಹಲವಾರು ಹೊಸ ಪದಗಳನ್ನು ಕನ್ನಡದಲ್ಲಿ ಉಂಟು ಮಾಡಬಲ್ಲೆವು. ಹೆಸರು ಪದ ಈಡು: ಮದ್ದು ಮದ್ದುಗ, ಓಲೆ ಓಲೆಗ, ಕಟ್ಟಲೆ ಕಟ್ಟಲೆಗ, ಮಾತು ಮಾತುಗ, ಕೊಲೆ ಕೊಲೆಗ, ಪಡೆದಿರುವವನು, ಉಸಿರು ಉಸಿರುಗ, ಹತೋಟಿ ಹತೋಟಿಗ, ಸೊಮ್ಮು ಸೊಮ್ಮುಗ, ಒಲುಮೆ ಒಲುಮೆಗ, ಒನಪು ಒನಪುಗ. ಒಂದು ಜಾಗವನ್ನು ಹೆಸರಿಸುವಂತಹ ಪದಕ್ಕೆ ಗ ಈಗ ಒಟ್ಟನ್ನು ಸೇರಿಸುವ ಮೂಲಕವೂ ಆ ಜಾಗದಲ್ಲಿರುವವನನ್ನು ಹೆಸರಿಸಲು ಬರುತ್ತದೆ. ಎತ್ತುಗೆಗಾಗಿ ನಡುವೆ ಇರುವವನನ್ನು ನಡುವಿಗ ಪದದಿಂದ, ಪೊಳಲಲ್ಲಿ ಇರುವವನನ್ನು ಪೊಳಲಿಗ ಪದದಿಂದ, ಮುಂದೆ ಇರುವವನನ್ನು ಮುಂದಿಗ ಪದದಿಂದ, ಮತ್ತು ಮಲೆಯಲ್ಲಿ ಇರುವವನನ್ನು ಮಲೆಗ ಪದದಿಂದ ಹೆಸರಿಸಲಾಗಿದೆ. ಈ ಹೊಲಬಿನ ಮೂಲಕವೂ ಕನ್ನಡದಲ್ಲಿ ನಮಗೆ ಬೇಕಾಗಿರುವ ಹೊಸ ಪದಗಳನ್ನು ಉಂಟು ಮಾಡಿಕೊಳ್ಳಬಲ್ಲೆವು. ಹಿಂದೆ ಇರುವವನು ಹಿಂದಿಗ, ಮೇಲೆ ಇರುವವನು ಮೇಲಿಗ, ಹಂದಿಯ ಹಾಗೆ ಕೊಳಕಾಗಿರುವವನನ್ನು ಹಂದಿಗ ಪದದಿಂದ, ಮತ್ತು ಹೆಣ್ಣಿನ ಹಾಗಿರುವವನನ್ನು ಹೆಣ್ಣಿಗ ಪದದಿಂದ ಹೆಸರಿಸಲಾಗಿದ್ದು, ಇಲ್ಲಿ ಹೆಸರಿಸುವುದಕ್ಕಾಗಿ ಹೋಲಿಕೆಯನ್ನು ಬಳಸಲಾಗಿದೆ. ಈ ಬಗೆಯನ್ನು ಹೊಸ ಪದಗಳನ್ನು ಉಂಟು ಮಾಡುವಲ್ಲಿ ಬಳಸಿಕೊಳ್ಳಬಹುದು. ಟ, ಎರಡೂ ಪದಗಳೊಂದಿಗೆ ಬಳಸುವುದು. ಮೇಲಿನ ಹೆಸರುಗಳೆಲ್ಲ
ಒಂದು ಎಸಕ ಪದವನ್ನು ಇಲ್ಲವೇ ಒಂದು ಹೆಸರು ಪದವನ್ನು ಮಾತ್ರವೇ ಉಳಿಸಿಕೊಂಡು ಅದಕ್ಕೆ ಗ ಈಗ ಒಟ್ಟನ್ನು ಸೇರಿಸುವ ಮೂಲಕ ಹೊಸ ಪದವನ್ನು ಉಂಟು ಮಾಡಲಾಗಿದೆ. ಎತ್ತುಗೆಗಾಗಿ ಹಣ ದೋಚುವವನನ್ನು ದೋಚುಗ ಪದದಿಂದ ಹೆಸರಿಸುವಲ್ಲಿ ದೋಚು ಎಂಬ ಎಸಕ ಪದವನ್ನು ಉಳಿಸಿಕೊಳ್ಳಲಾಗಿದೆ ಮತ್ತು ಹಣ ಎಂಬ ಹೆಸರು ಪದವನ್ನು ಬಿಟ್ಟುಕೊಡಲಾಗಿದೆ ಮತ್ತು ಗಾಣ ತಿರುಗಿಸುವವನನ್ನು ಗಾಣಿಗ ಪದದಿಂದ ಹೆಸರಿಸುವಲ್ಲಿ ಗಾಣ ಎಂಬ ಹೆಸರು ಪದವನ್ನು ಉಳಿಸಿಕೊಳ್ಳಲಾಗಿದೆ ಮತ್ತು ತಿರುಗಿಸು ಎಂಬ ಎಸಕ ಪದವನ್ನು ಬಿಟ್ಟುಕೊಡಲಾಗಿದೆ. ಇದಕ್ಕೆ ಬದಲು ಅವೆರಡನ್ನು ಉಳಿಸಿಕೊಂಡು ಅವಕ್ಕೆ ಈ ಗ ಈಗ ಒಟ್ಟನ್ನು ಸೇರಿಸಿಯೂ ಹೊಸ ಪದವನ್ನು ಉಂಟು ಮಾಡಬಲ್ಲೆವು. ಎತ್ತುಗೆಗಾಗಿ ಮರ ಕಡಿಯುವವನನ್ನು ಮರಕಡಿಗ ಪದದಿಂದ ಹೆಸರಿಸುವಲ್ಲಿ ಹೆಸರು ಪದ ಮತ್ತು ಎಸಕ ಪದಗಳೆರಡನ್ನು ಉಳಿಸಿಕೊಳ್ಳಲಾಗಿದೆ. ಇಂತಹ ಬೇರೆಯೂ ಕೆಲವು ಪದಗಳು ಕನ್ನಡದಲ್ಲಿ ಬಳಕೆಯಲ್ಲಿವೆ. ಕೈ ನೋಡು ಕೈ ನೋಡುಗ, ಕಲ್ಲು ಕುಟ್ಟು ಕಲ್ಲು ಕುಟಿಗ, ಕಾಲಿನಿಂದ ನಡೆ ಕಾಲ್ನಡೆಗ, ತಟ್ಟೆ ತೊಳೆ ತಟ್ಟೆ ತೊಳೆಗ, ಮಲೆಯಲ್ಲಿ ಬಾಳು ಮಲೆ ಬಾಳುಗ, ದಾರಿಯನ್ನು ತೋರು ದಾರಿ ತೋರುಗ. ಇಂತಹ ಗ ಈಗ ಒಟ್ಟಿರುವ ಪದಗಳಲ್ಲಿ ಎಸಕ ಪದಗಳೊಂದಿಗೆ ಹೆಸರು ಪದಗಳು ಮಾತ್ರವಲ್ಲದೆ ಪರಿಚಯ ಪದಗಳು ಬಳಕೆಯಾಗುತ್ತವೆ. ಇದಲ್ಲದೆ ಪರಿಚಯ ಪದಗಳ ಜಾಗದಲ್ಲಿ ಬರಬಲ್ಲ ಎಸಕ ಪದಗಳ ಜೋಡಿಸುವ ರೂಪಗಳು ಬಳಕೆಯಾಗುತ್ತವೆ. ಇವು ಮೊದಲಿಗೇನೆ ಎಸಕ ಪದಗಳೊಂದಿಗೆ ಸೇರಿರುವವುಗಳಿರಬಹುದು, ಇಲ್ಲವೇ ಹೊಸ ಹೆಸರು ಪದಕ್ಕಾಗಿ ಸೇರಿಸಿದವುಗಳಿರಬಹುದು. ಒಡಹುಟ್ಟು ಒಡಹುಟ್ಟುಗ, ಮರೆ ಹೋಗು ಮರೆ ಹೋಗುಗ, ಮರುನುಡಿ ಮರುನುಡಿಗ, ಆದು ಉಣ್ಣು ಆದುಣ್ಣುಗ. ಒಡಹುಟ್ಟುಗ ಎಂಬುದರಲ್ಲಿ ಒಡ ಎಂಬ ಪರಿಚಯ ಪದ ಬಂದಿದೆ ಮತ್ತು ಆದುಣ್ಣುಗ ಎಂಬುದರಲ್ಲಿ ಆಯು ಎಂಬ ಎಸಕ ಪದದ ಜೋಡಿಸುವ ರೂಪವಾದ ಆದು ಎಂಬುದು ಬಂದಿದೆ. ಈ ಮೂರು ಹೊಲವುಗಳನ್ನು ಬಳಸಿಯೂ ನಮಗೆ ಬೇಕಾಗಿರುವ ಹೊಸ ಪದಗಳನ್ನು ಉಂಟು ಮಾಡಿಕೊಳ್ಳಬಲ್ಲೆವು. ಒಂದು, ಹೆಸರು ಪದದ ಬಳಕೆ. ಕತೆ ಹೇಳು ಕತೆ ಹೇಳುಗ, ಹಣ ಪಡೆ ಹಣ ಪಡೆಗ, ಹಾಡು ಕಟ್ಟು ಹಾಡು ಕಟ್ಟುಗ. ಎರಡು, ಪರಿಚಯ ಪದದ ಬಳಕೆ. ಒಡಗೈಯು ಒಡಗೈಯುಗ, ಒಡತಂಗು ಒಡತಂಗುಗ, ಮರುನುಡಿ ಮರುನುಡಿಗ, ಮುಂದೆ ನೋಡು ಮುನ್ನೋಡುಗ. ಮೂರು, ಜೋಡಿಸುವ ರೂಪದ ಬಳಕೆ. ಕೂಗಿ ಮಾರು ಕೂಗಿ ಮಾರುಗ, ಚುಚ್ಚಿಕೊಡು ಚುಚ್ಚಿಕೊಡುಗ. ಇದೇ ರೀತಿಯಲ್ಲಿ ಗ ಈಗ ಒಟ್ಟನ್ನು ಸೇರಿಸಲಿರುವ ಹೆಸರು ಪದಗಳೊಂದಿಗೆ ಪರಿಚಯ ಪದವನ್ನು ಬಳಸಿಯೂ ಹೊಸ ಹೆಸರುಗಳನ್ನು ಉಂಟು ಮಾಡಿಕೊಳ್ಳಬಲ್ಲೆವು. ಸೋಗರಿಮೆ ಇರುವವನು ಸೋಗರಿಗ, ಒಣತಿಳಿವು ಇರುವವನು ಒಣತಿಳಿವಿಗ. ಮೇಲೆ ಕೊಟ್ಟಿರುವ ಎಲ್ಲ ಬಗೆಯ ಪದಗಳಿಗೂ ಇತ್ತಿ ಒಟ್ಟನ್ನು ಸೇರಿಸುವ ಮೂಲಕ ಹೆಂಗಸರನ್ನು ಗುರುತಿಸುವಂತಹ ಹೆಸರುಗಳನ್ನು ಉಂಟು ಮಾಡಲು ಬರುತ್ತದೆ. ಇದಕ್ಕೆ ಕೆಲವು ಎತ್ತುಗೆಗಳನ್ನು ಕೆಳಗೆ ಕೊಡಲಾಗಿದೆ. ಗೆಲ್ಲುಗ ಗೆಲ್ಲುಗಿತ್ತಿ, ಸುದ್ದಿಗ ಸುದ್ದಿಗಿತ್ತಿ, ಕಲಿಗ ಕಲಿಗಿತ್ತಿ, ಬರುಗ ಬರುಗಿತ್ತಿ, ಕಾಳುಗ ಕಾಳುಗಿತ್ತಿ, ದಾರಿಗ ದಾರಿಗಿತ್ತಿ, ಕೊಲೆಗ ಕೊಲೆಗಿತ್ತಿ, ಒಲುಮೆಗ ಒಲುಮೆಗಿತ್ತಿ, ಕಾಲ್ನಡೆಗ ಕಾಲ್ನಡೆಗಿತ್ತಿ, ದಾರಿ ತೋರುಗ ದಾರಿ ತೋರುಗಿತ್ತಿ, ಒಡಹುಟ್ಟುಗ ಒಡಹುಟ್ಟುಗಿತ್ತಿ, ಒಣತಿಳಿವಿಗ ಒಣತಿಳಿವಿಗಿತ್ತಿ.